ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಅಕ್ಕ, ನೀನ್ ಏನ್ ಮಾಡ್ತೀಯೋ ಮಾಡು, ನಿನ್ ಜೊತೆ ನಾನಿರ್ತೀನಿ. ಲಚ್ಚಿ, ಅಳಬಾರ್ದು ಕಣವ. ಆಡಿದ ಮಾತು ಗಾಳಿ ಪಾಲು ಅನ್ಕೊಂಡು ಬಿಡ್ತು ಅನ್ನು ಸಮಾಧಾನ ಮಾಡ್ಕ. ಅವರೆಲ್ಲ ತಾತಮ್ಮಂಗೆ ಬಾಯಿಗೆ ಬಂದಂಗೆ ಬೈದ್ರು. ಈ ಊರಲ್ಲಿ ಈ ಹಟ್ಟಿಲಿ ನಂಗೆ ಜಾಗ ಇಲ್ಲ ನಂಜುಂಡಿ. ಯಾಕೋ ಈ ಊರಿನ ಋಣ ನನ್ನ ಪಾಲಕ್ ತೀರೋಯ್ತು ಅನ್ಸುತ್ತೆ. ಹಂಗೆಲ್ಲ ನೊಂದ್ಕೋಬಾರ್ದು ಕಣವ. ಏನೇನೋ ಕೆಟ್ಟಾಗೆಲ್ಲ ಯೋಚನೆ ಮಾಡ್ಕೊಂಡ್ ಮಾತಾಡಬಾರ್ದು, ಸುಮ್ಕಿರು. ಮುದುಕಿ ಮೊಮ್ಮಗಳು ಅಂತ ಮೆರೀತಿದ್ಲು, ಈಗ ನೆಗದ್ ಬಿದ್ದೋದು. ಅದೇನೋ ನೆಗದ್ ಬಿತ್ತು, ಅದ್ರ ಜೊತೆಗೆ ಇದನ್ನು ಕಳಿಸ್ಬಿಡ್ಬೇಕಾಗಿತ್ತು. ಏನಕ್ಕ ತಿಳಿದೆ ಹಿಂಗ್ ಮಾತಾಡ್ತೀಯ? ಇಂಥ ಚಂದುಳ್ಳಿ ಚೆಲುವೆ ಇಷ್ಟು ಬೇಗ ಸತ್ತು ಹೋದ್ರೆ ವೇಸ್ಟ್ ಅಲ್ವೇನಕ್ಕ? ಒಳ್ಳೆ ದುಡ್ದು ಸಂಪಾದನೆ ಮಾಡೋ ವಯಸ್ಸು, ಎಷ್ಟು ಸಂಪಾದಿಸಿದ್ಯಾ ಅಂತ ಲೆಕ್ಕ ಕೇಳೋದು ಬೇಡವಾ? ಏನೇ ಲಚ್ಚಿ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀಯ? ಎಷ್ಟು ಬೇಗ ಕಾರ್ ತಗೊಂಡಿದ್ದೀಯ ಅಂದರೆ ಸ್ವಲ್ಪ ದುಬಾರಿನೇ ಇರಬೇಕು. ಯೋಚನೆ ಮಾಡಬೇಡ. ಒಂದು ರಾತ್ರಿಗೆ ಎಷ್ಟು ತಗತ್ತೀಯ? ನಾನು ಜಾಸ್ತಿನೇ ಕೊಡ್ತೀನಿ. ಕಲ್ಪನಾ, ಜೋಡಿ ಹೇಳಿ ಮಾಡಿಸ್ದಾಗಿದೆ ಅಲ್ಲ? ಹೌದು. ನೀನ್ ಏನ್ ಮಾಡಿದ್ರು ಅಚ್ಚುಕಟ್ಟಾಗೆ ಮಾಡ್ತೀಯ ನೋಡು. ಎಲ್ಲ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ನೀನ್ ಬರದೇ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಕಲ್ಪನಾ, ಹೌದು, ನೀನ್ ಈ ಫಂಕ್ಷನ್ಗೆ ಬರದೇ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನ್ ಹೇಳ್ತಾ ಇದೀಯ ಕಲ್ಪನಾ? ನೀನ್ ಏನ್ ಮಾತಾಡ್ತಾ ಇದೀಯಾ? ಯಾಕೆ, ಕನ್ನಡ ಬರಲ್ವಾ? ನೀನ್ ಸ್ಟೇಜ್ ಮೇಲೆ ಹೋಗಿ ನನ್ನ ಹೊಗಳಿದ ಮಾತ್ರಕ್ಕೆ ನಾನೆಲ್ಲ ಮರ್ತು ಬಿಡ್ತೀನಿ ಅನ್ಕೊಂಡಿದ್ಯಾ? ಯಾಕೆ ಹೀಗೆ ಮಾತಾಡ್ತಾ ಇದೀಯಾ ಕಲ್ಪನಾ? ಇಷ್ಟೊತ್ತು ತನಕ ಚೆನ್ನಾಗೇ ಇದ್ದೆ. ಇಷ್ಟೊತ್ತವರೆಗೂ ಕಷ್ಟಪಟ್ಟು ನಗನಗ್ತಾ ಇದ್ದೆ. ನಗುವಿನ ಮುಖವಾಡನ ಧರಿಸ್ಕೊಂಡು ನಾಟಕ ಆಡ್ತಾ ಇದ್ದೆ. ಆದರೆ ನಿನ್ನಷ್ಟು ಚೆನ್ನಾಗಿ ನನಗೆ ನಾಟಕ ಆಡಕ್ಕೆ ಬರಲ್ಲ. ನಾಟಕನ? ನಾನು ಯಾಕೆ ನಾಟಕ ಆಡ್ಲಿ? ಯಾವ ನಾಟಕ ಆಡ್ಲಿ? ಯಾಕೆ ಈ ಥರ ಆರೋಪ ಹೊರಿಸ್ತಾ ಇದೆಯಾ? ನನ್ನ ಮಗನ ನಿಶ್ಚಿತಾರ್ಥಕ್ಕೆ ನಾನೇ ಬರಬಾರ್ದು ಅಂದರೆ ಅಂತ ತಪ್ಪು ನಾನು ಏನು ಮಾಡಿದ್ದೀನಿ? ಮಾಡಬಾರ್ದು ತಪ್ಪು ಮಾಡಿ ತುಂಬ ದಿನ ಆಗೋಯ್ತು. ಆ ತಪ್ಪಿನ ಪ್ರತಿಫಲನ ಪ್ರತಿ ಕ್ಷಣ ಈ ಕ್ಷಣನೂ ನಾನು ಅನುಭವಿಸ್ತಾ ಇದ್ದೀನಿ. ನಿನ್ನ ಪ್ರೇಮದ ಕಾರಣಕ್ಕೆ ನನ್ನ ಪ್ರೇಮ ಸರ್ವನಾಶ ಆಗೋಯ್ತು. ನೀನ್ ಸುಲಭವಾಗಿ ಮರ್ತಿರ್ಬೋದು ಕಣೆ, ಆದ್ರೆ ನಾನು ಹೇಗಷ್ಟು ಸುಲಭವಾಗಿ ಮರೀಲಿ? ನನ್ನ ಮಗಳನ್ನ ನಿನ್ನ ಮಗನ ಕೊಟ್ಟು ಮದುವೆ ಮಾಡ್ತಿದ್ದೀನಿ ಅನ್ನೋದಕ್ಕೆ ಕಾರಣ ನೀನಲ್ಲ, ಅವನು ನನ್ನ ಅಣ್ಣನ ಮಗ ಅನ್ನೋ ಕಾರಣಕ್ಕೆ. ನೀನು ಹಾಗೆ ಮನೆಗೆ ಬಂದೆ, ಕ್ಷಮೆ ಕೇಳಿದೆ, ಮಾತಾಡಿಸ್ದೆ, ಅದೆಲ್ಲ ನಾಟಕನಾ? ಸತ್ಯವಾಗ್ಲೂ ಹೌದು. ನನ್ನ ಮಗಳ ಸುಖದ ಕಾರಣಕ್ಕೆ ತಾಯಿ ಆಡಿದ ನಾಟಕ. ಅದ್ ಸರಿ, ನಿನ್ ಮಗ ಚಂದನ್ ನಿನ್ನ ದೇವತೆ ಅನ್ನೋ ಹಾಗೆ ಆಡ್ತಾನಲ್ಲ, ಅದೇನ್ ಮೋಡಿ ಮಾಡಿದ್ಯಾ? ಅದ್ಯಾವ ಮಾಟ ಮಾಡಿಸಿದ್ಯಾ? ಕಲ್ಪನಾ, ನಾನು ಏನು ಬೇಕಾದರೂ ಸಹಿಸ್ಕೋತೀನಿ. ನನ್ನ ಮಗನ ಮಧ್ಯ ಬಂದ್ರೆ ಮಾತ್ರ ಸಹಿಸೋದಿಲ್ಲ. ಎಲ್ಲ ಮುಗಿದೋಯ್ತು. ಇನ್ ಮುಂದೆ ನೆಮ್ಮದಿಯಾಗಿರಬಹುದು ಅನ್ಕೊಂಡಿದ್ಯಾ? ಹಾಗೇನಾದ್ರೂ ಅನ್ಕೊಂಡಿದ್ರೆ ನಿನ್ನಂತ ಅವಿವೇಕಿ ಇನ್ಯಾರೂ ಇರಲ್ಲ. ಇನ್ನು ಮುಂದೆ ಶುರು ಆಗತ್ತೆ ನನ್ನ ಯುದ್ಧ.
ಕಲ್ಪನಾ ಏನು ಅಂತ ನೀನು ಕಲ್ಪನೆನೂ ಮಾಡ್ಕೊಂಡಿರಲ್ಲ. ನೋಡ್ತಾ ಇರು, ನಾನು ಏನೆಲ್ಲ ಮಾಡ್ಬೋದು ಅಂತ ನಿನಗೇ ಗೊತ್ತಿರಲ್ಲ. ಚಂದು, ಇದೆಲ್ಲ ಕನ್ಸು ಅನ್ಸ್ತಿದೆ, ನಂಬೋದಕ್ಕೆ ಆಗ್ತಿಲ್ಲ. ಅಲ್ವಾ? ಎಲ್ಲಿ ಎಲ್ರು ನೋಡ್ಬಿಡ್ತಾರೋ ಅಂತ ಕದ್ದು ಮುಚ್ಚಿ ಓಡಾಡ್ಕೊಂಡಿದ್ವಿ. ಇವಾಗ ನೋಡು, ಎಲ್ರ ಎದುರುಗಡೆ ನಾವು ಪ್ರೀತಿಸಿದೀವಿ, ಮದ್ವೆ ಆಗ್ತಿದೀವಿ ಅಂತ ಕಾಲರ್ ಎತ್ಕೊಂಡು ನಿಂತಿದ್ದೀವಿ. ಇದೆಲ್ಲ ನಾವು ಅಪ್ಪ ಅಮ್ಮ ಒಪ್ಕೊಂಡಿದ್ದಕ್ಕೆ, ಇಲ್ಲ ಅಂದಿದ್ರೆ ದೇವ್ರೇ ಗತಿ. ನನ್ಗ ಭಯನೇ ಇರ್ಲಿಲ್ಲ. ನಾನು ಒಬ್ನೇ ಮಗ, ನೀನು ಒಬ್ಳೆ ಮಗಳು. ಏನೋ ಒಂದ್ ಸ್ವಲ್ಪ ಕೂಗಾಡ್ಬೋದು, ಕಿರ್ಚಾಡ್ಬೋದು, ಒಂದೆರಡು ಹನಿ ಕಣ್ಣೀರ್ ಹಾಕ್ಬೋದು ಅಷ್ಟೇ. ಆದ್ರೆ ಮದ್ವೆ ಮಾಡಲ್ಲ ಅಂತೆಲ್ಲ ಹೇಳ್ತಿರ್ಲಿಲ್ಲ ಅಂತ ನಂಗೆ ಅನ್ಸಿಲ್ಲ. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಲಿಲ್ಲ. ಜಗತ್ನಲ್ಲಿ ನೀನೊಬ್ಳೆ ಅಮ್ಮ ಅಲ್ಲ, ಪ್ರತಿಯೊಬ್ಬರಿಗೂ ಅಮ್ಮ ಇರ್ತಾರೆ. ಆದ್ರೆ ನೀನ್ ನಿನ್ನ ಮಗನಿಗೆ ಇಷ್ಟೊಂದು ಸ್ಪೆಷಲ್ ಅಮ್ಮ ಹೇಗಾದೆ ಅಂತ. ಕಲ್ಪನಾ ಪ್ಲೀಸ್, ಅದನ್ನೆಲ್ಲ ನಿನಗೆ ವಿವರಿಸಿ ಹೇಳಬೇಕಾದಂಥ ವ್ಯವಧಾನನೂ ಇಲ್ಲ, ಅದರ ಅಗತ್ಯನೂ ಇಲ್ಲ. ಆಡದೆ ಇದ್ದ ಮಾತು ಆಡ್ಬೇಕಾದ ಸಮಯ ಬಂದಿದೆ ಬೀಗತಿಯವರೇ. ನನ್ನ ಸಂತೋಷನ ನೀನ್ ಹೇಗೆ ಕೈಯಾರೆ ಕಿತ್ಕೊಂಡ್ಯೋ ಹಾಗೆ ನಿನ್ನ ಸಂತೋಷನ ಕಿತ್ಕೊಳ್ಳೋ ಸಮಯ ಬಂದಿದೆ. ನನ್ನ ಅಣ್ಣನ ಕಣ್ಣಿಗೆ ಮಣ್ಣೆರ್ಚಿ ಮದುವೆ ಆದೆ. ಅದ್ಯಾವ ಗಳಿಗೆಯಲ್ಲಿ ನನ್ನ ಅಣ್ಣನ ಮದುವೆ ಆದ್ಯೋ, ನನ್ನ ಅಣ್ಣನೇ ಮಣ್ಪಾಲಾಗ್ಬಿಟ್ಟ. ಈಗ ಮಗನ್ನ ಮುಂದೆ ಇಟ್ಕೊಂಡು ನಾಟಕ ಆಡ್ತಾ ಇದೆಯಾ? ನೀನ್ ಹೇಗೆ ನನ್ನ ಅಣ್ಣನಿಗೆ ಪ್ರೀತಿ ಮಂಕು ಬೂದಿ ಎರ್ಚಿದ್ಯೋ ಹಾಗೆ ನನ್ನ ಗೊಂಬೆನು ಚಂದುಗೆ ಪ್ರೀತಿ ಮಂಕು ಬೂದಿ ಎರ್ಚ್ತಾ ಇದ್ದಾಳೆ, ಗೊತ್ತಾ? ಕಲ್ಪನಾ, ಪರಿಸ್ಥಿತಿ ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ನನ್ನ ಮಗನ ವಿಷಯ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ನನ್ನ ಸಹನೆಗೂ ಒಂದು ಮಿತಿ ಇದೆ. ಮಾತಿಗೆ ಮುಂಚೆ ಮಗ ಮಗ ಅಂತ ಮಾತಾಡ್ತೀಯಲ್ಲ, ಇನ್ ಎಷ್ಟು ದಿನ ಮಗ ಅಂತ ಮಾತಾಡ್ತೀಯ? ಮದುವೆ ಆಗೋವರೆಗೂ. ಆಮೇಲೆ ಚಂದು ನನ್ನ ಅಳಿಯ, ನನ್ನ ಗೊಂಬೆ ಗಂಡ. ನೀನು ನನಗೆ ನನ್ನ ವಂಶಕ್ಕೆ ಹೇಗೆ ದ್ರೋಹ ಮಾಡಿದ್ಯೋ ಹಾಗೆ ನನ್ನ ಮಗಳು ನಿನಗ್ ಮಾಡ್ತಾಳೆ. ಆಮೇಲೆ ನಿನಗೆ ಗೊತ್ತಾಗತ್ತೆ ಇಷ್ಟು ವರ್ಷ ನಾನು ಎಷ್ಟು ಸಂಕಟ ಪಟ್ಟೆ ಅಂತ. ಕಲ್ಪನಾ, ಇಷ್ಟು ವರ್ಷಗಳು ನೀನು ಇದನ್ನೇ ಮಾತಾಡ್ಕೊಂಡು ಬಂದಿದ್ಯಾ. ಅದ್ ಏನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು. ನನ್ನನ್ನ ಹೆದರ್ಸಕ್ ಬರ್ಬೇಡ. ನಿನ್ನ ಅಣ್ಣನ್ನ ಕೇಳ್ಬೇಕಾದ ಪ್ರಶ್ನೆಗಳನ್ನ ನನ್ನ ಹತ್ರ ಕೇಳ್ಬೇಡ. ನನ್ನಲ್ಲಿ ಅದಕ್ಕೆಲ್ಲ ಉತ್ತರ ಇರೋದಿಲ್ಲ. ಅಷ್ಟಕ್ಕೂ ನನ್ನ ಮನೆ ಹೊಸಲು ತುಳಿದು ಬಂದವಳು ನೀನು. ಇಷ್ಟು ವರ್ಷಗಳಲ್ಲಿ ನಾನು ಯಾವತ್ತೂ ನಿನ್ನ ಮನೆಗೆ ಕಾಲು ಹಾಕ್ಲಿಲ್ಲ. ನಿನ್ನ ಮಗಳನ್ನ ನನ್ನ ಮಗನ್ ಕೊಡು ಅಂತ ಬೇಡ್ಲಿಲ್ಲ. ನನ್ನ ಮನೆ ಒಳಗೆ ಬಂದವಳು ನೀನು. ನಿನ್ನ ಮಗಳಿಗೆ ನನ್ನ ಮಗನ್ನ ಕೊಡು ಅಂತ ಕೇಳಿದವಳು ನೀನು. ಈಗ ನನ್ನ ಮಗನ ನಿಶ್ಚಿತಾರ್ಥಕ್ಕೆ ನನ್ನೇ ಬರಬೇಡ ಅನ್ನೋದಕ್ಕೆ ನೀನ್ ಯಾರು? ಓಹೋ, ನನ್ನ ಎದುರಿಗೆ ನಿಂತ್ಕೊಂಡು ಇಷ್ಟೊಂದು ದನಿ ಏರ್ಸ್ ಮಾತಾಡೋ ಅಷ್ಟು ಧೈರ್ಯನಾ ನಿನಗೆ? ಏನು ಇಲ್ಲಿ ನಡೆದಿದ್ದೆಲ್ಲ ನಿನ್ನ ಮಗನ್ಗೆ ಹೋಗಿ ಹೇಳ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ? ಹೋಗು, ಹೇಳು. ಅದೇನಾಗುತ್ತೋ ನಾನು ನೋಡ್ತೀನಿ. ಏನು ಈ ಮದುವೆ ನಿಲ್ಲಿಸ್ತೀಯಾ? ನಿಲ್ಸು. ನನ್ನ ಮಗಳಿಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನಿನ್ನ ಮಗನಿಗೂ ಆಗತ್ತೆ. ನಿನ್ನ ಮಗ ನಿನ್ನ ಹೊಟ್ಟೆಲ್ ಹುಟ್ಟಿದ ಕರ್ಮಕ್ಕೆ ಅವನು ಕಷ್ಟ ಅನುಭವಿಸ್ಲೇಬೇಕಲ್ವಾ? ಇಷ್ಟು ವರ್ಷ ಮಹಾ ತ್ಯಾಗಿ ಅಂತ ಹೆಸರು ತಗೊಂಡಿಯಲ್ಲ, ಈಗ ನಿನ್ನ ಮಗನಿಗೋಸ್ಕರ ಅದೇನ್ ತ್ಯಾಗ ಮಾಡ್ತೀಯೋ ಅದನ್ನ ನೀನೇ ತೀರ್ಮಾನ ಮಾಡ್ಕೊ. ಬರ್ಲಾ ಬೀಗತಿಯವ್ರೆ? ದೇವ್ರೆ, ಹೆತ್ತ ಮಗುಗೆ ಮುತ್ತು ಕೊಡೋದನ್ನ ಮರ್ತಿರಬಹುದು, ತುತ್ತು ಕೊಡೋದನ್ನ ಮರ್ತಿರಬಹುದು. ಆದ್ರೆ ನಿನ್ ತಲೆ ಮೇಲೆ ಹೂವಿಡೋದನ್ನ, ನಿನ್ನ ಎದುರಿಗೆ ದೀಪ ಹಚ್ಚೋದನ್ನ ಒಂದು ದಿನಾನು ಮರೀಲಿಲ್ಲ.
ನಾನು ಏನು ತಪ್ಪು ಮಾಡಿದೆ? ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಶಿಕ್ಷೆ? ಇಲ್ಲ ಇಲ್ಲ, ನಾನಿಲ್ಲಿರಬಾರ್ದು, ನಾನಿಲ್ಲಿರಬಾರ್ದು. ಜೀವ ಸಹಿತ ಇರ್ಬೇಕು ಅಂದ್ರೆ ನನ್ನ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತಾಡ್ದವ್ರನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನೀವ್ ನನ್ಗೇನೇ ಮಾಡಿದ್ರು ನಿಮ್ಮೇನೆ ನನ್ನ ತಂದೆ ತಾಯಿ ಅಟ್ಕೊಂಡಿದ್ದೆ. ಈ ಹಟ್ಟಿಯಿಂದ ಹೊರಗಾಕಿದ್ರು ಇದೇ ನನ್ನ ಹಟ್ಟಿ ಅಟ್ಕೊಂಡಿದ್ದೆ. ಮುಗೀತು, ಮುಗ್ದೋಯ್ತು. ತಾತಮ್ಮನ ಸಾವಿನ ಜೊತೆ ಈ ಹಟ್ಟಿದ ಅನ್ನ ನೀರು ಉಪ್ಪಿನ ಋಣ ಮುಗ್ದೋಯ್ತು. ನಾನೇನೇ ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕೊಳ್ಳಿ, ಇನ್ಯಾವತ್ತು ಯಾವುದೇ ಕಾರಣಕ್ಕೂ ಈ ಹಟ್ಟಿ ಕಡೆ ಬರಕಿಲ್ಲ. ಅಕ್ಕ ಅಕ್ಕ ಹೊಂಟೋಯ್ತವಳೆ. ಹೋಯ್ತಾಳೆ ಬಿಡ್ಲಾ, ಅದೇ ತಾನೇ ನಮಗೂ ಬೇಕಾಗಿದ್ದು. ಅವಳು ವಾಪಸ್ ಬರ್ನಿಲ್ಲ ಅಂದ್ರೆ ಅಷ್ಟೇ ಸಾಕು. ಏಟ್ ಆಟ ಆಡ್ಬಿಟ್ಲು.